ಬಾಲ್ಯದ ದಿನ ಕಳೆದು ಯೌವನದ ಜೀವನಕ್ಕೆ ಕಾಲಿಟ್ಟಾಯಿತು. ಹಳ್ಳಿಯ ಜೀವನ ಮುಗಿಸಿ ಪಟ್ಟಣದ ಜೀವನದ ಬಗೆಗಿನ ಆಸೆ ಸಫಲವಾಯಿತು. ಪಟ್ಟಣದ ದೀಪಗಳ ಹೊಳಪು, ಹೊಸ ಕನಸುಗಳ ಬಣ್ಣ, ಜನರ ಗದ್ದಲ ಎಲ್ಲವೂ ಅಲ್ಲಿ ಕಂಡುಬಂದವು. ಆದರೆ ಇಂದಿಗೆ ಈ ಪಟ್ಟಣದ ನಾಲ್ಕು ಗೋಡೆಯ ಮಧ್ಯೆ ಕುಳಿತು ಬಾಲ್ಯದ ಹಳ್ಳಿಯ ನೆನಪನ್ನು ಕೂರಿಸಿಕೊಂಡರೆ ಹೃದಯದಲ್ಲಿ ಒಂದು ವಿಚಿತ್ರತೆಯುವ, ಕಣ್ಣಲ್ಲಿ ನೀರು ಕಣ್ತುಂಬುವುದು ಖಂಡಿತ. ನಮ್ಮ ಊರೇ ಹಾಗೆ. ಯಾವತ್ತೂ ಎಲ್ಲರನ್ನೂ ತನ್ನ ಬಳಿ ಬರಸೆಳೆಯುವ ಅದ್ಭುತ ಶಕ್ತಿ ಹೊಂದಿತ್ತು. ಆ ಮಣ್ಣಿನ ಸುವಾಸನೆ, ಬೆಳಿಗ್ಗೆ ಎದ್ದಾಗ ಕೇಳಿಬರುವ ಹಕ್ಕಿಗಳ ಕೂಗು, ಹಸಿರು ಹೊಲಗಳಲ್ಲಿ ಕಂಗೊಳಿಸುತ್ತಿದ್ದ ಬೆಳೆ ಎಲ್ಲವೂ ನಮ್ಮ ಬದುಕಿನ ಅವಿಭಾಜ್ಯ ಅಂಗ. ಹಳ್ಳಿಯ ಕಿರಿದಾದ ದಾರಿಗಳಲ್ಲಿ ಬಡ್ತಿ ಇಲ್ಲದಿದ್ದರೂ ಅಲ್ಲಿ ನಡೆದು ಹೋಗುವ ಪ್ರತಿಯೊಬ್ಬರಿಗೂ ಒಂದು ಭದ್ರತೆಯ ಅನುಭವ ಇತ್ತು. ನಮ್ಮ ಊರಿನವರು ಶುಭ್ರ ಮನಸ್ಸಿನ ಅದ್ಭುತ ವ್ಯಕ್ತಿಗಳು. ಮನೆಯ ಬಾಗಿಲು ಯಾವತ್ತೂ ಮುಚ್ಚಿದಿರಲಿಲ್ಲ. ಯಾರೇ ಬಂದು ಹಸಿವೆ ಎಂದರೆ ಅನ್ನ, ದಾಹ ಎಂದರೆ ನೀರು, ದುಃಖ ಎಂದರೆ ಮಾತು, ಎಲ್ಲವೂ ಸಿಕ್ಕುತ್ತಿತ್ತು. ಆ ಮನಸ್ಸಿನ ಶುದ್ಧತೆಯೇ ಊರಿನ ಆಸ್ತಿ. ಊರಲ್ಲಿ ಕಳೆದ ಆ ಬಾಲ್ಯದ ದಿನಗಳೇ ಬದುಕಿನ ನಿಜವಾದ ಸಂಪತ್ತು. ಆಡಂಬರದ ಊರಲ್ಲಾದರೂ ಯಾವುದಕ್ಕೂ ಕೊರತೆ ಇರಲಿಲ್ಲ, ದೊಡ್ಡ ದೊಡ್ಡ ವಸ್ತುಗಳ ಖರೀದಿ ಇರಲಿಲ್ಲ, ಆದರೆ ಹೃದಯದಲ್ಲಿ ತುಂಬಿದ್ದ ಒಡನಾಟವೇ ಶ್ರೀಮಂತಿಕೆ. ಹಾಗೆಂದು ಬಡವರು ಅಲ್ಲ. ಅಂದಿನ ಜೀವನ ಶೈಲಿ ಅತ್ಲಾಗೆ 6 ಅಲ್ಲ, ಇತ್ಲಾಗೆ 3 ಅಲ್ಲ ಎನ್ನುವ ಸಮತೋಲನದ ಜೀವನ. ಹಳ್ಳಿಯ ಹಬ್ಬ ಜಾತ್ರೆಗಳು ಬೇರೆ ಬಣ್ಣವೇ ಹೊಂದಿದ್ದವು. ದೇವರ ಪಲ್ಲಕ್ಕಿ ಹೊರಡುವಾಗ ಮೆರವಣಿಗೆಯ ಸದ್ದು, ದೀಪಗಳ ಹೊಳಪು, ಹತ್ತಿರದ ಹಳ್ಳಿಗಳಿಂದ ಬಂದ ಜನರ ಸಂಭ್ರಮ ಎಲ್ಲವೂ ಮರೆಯಲಾಗದ ಅನುಭವ. ಜಾತ್ರೆಯ ಮೇಳದಲ್ಲಿ ಚಕ್ಕುಲಿ, ಕಡಲೆ, ಸಕ್ಕರೆ, ಹಾಲು ಎಲ್ಲವನ್ನೂ ಖರೀದಿಸಿ ಸ್ನೇಹಿತರೊಂದಿಗೆ ಹಂಚಿಕೊಂಡ ಆ ಕ್ಷಣಗಳು ಇಂದಿಗೂ ಹೃದಯದಲ್ಲಿ ಜೀವಂತ. ಶಾಲೆಯ ನೆನಪುಗಳು ಅಷ್ಟೇ ಮಧುರ. ಮಣ್ಣಿನ ನೆಲ, ಹಾಳಾಗಿದ್ದ ಕಿಟಕಿಗಳು, ಸುತ್ತಮುತ್ತಲಿನ ಮರಗಳ ನೆರಳು ಎಲ್ಲವೂ ನಮ್ಮ ಪಾಠಗಳ ಜೊತೆ ಬೆರೆತು ಹೋಗಿದ್ದವು. ಮಾಸ್ಟರ ದಂಡನೆ ಆಗಾಗ ಕಣ್ಣೀರು ತರಿಸಿದರೂ ಅವರ ಕಾಳಜಿ ಬದುಕಿನ ಪಾಠವಾಗಿತ್ತು. ಮಳೆ ಬರುವಾಗ ಕಿಟಕಿಯಿಂದ ಒಳನುಗ್ಗುತ್ತಿದ್ದ ಗಾಳಿ, ಸುತ್ತಲಿನ ಮಣ್ಣಿನ ವಾಸನೆ ಎಲ್ಲವೂ ಪಾಠದ ಜೊತೆ ಇನ್ನೊಂದು ಕವಿತೆಯಂತೆ. ಸಂಜೆಯಾದರೆ ಹಳ್ಳಿಯ ಗಡಿಗಳವರೆಗೂ ಓಡಿ ಹೋಗುತ್ತಿದ್ದೆವು. ಹಗ್ಗ ಜಗ್ಗಾಟ, ಅಟ್ಟಹಾಸ, ಕಬ್ಬಡ್ಡಿ ಎಲ್ಲವೂ ದಿನದ ಕೊನೆಯ ಉತ್ಸಾಹ. ಆಟವಾಡಿ ಬರುವಾಗ ಕೊಲೆಯ ಬಟ್ಟೆಯನ್ನು ಕಂಡು ಹೊರಹೊಮ್ಮುತ್ತಿದ್ದ ಬೈಗುಳ ಕೂಡ ಇಂದು ಮಮತೆಯ ನೆನಪು. ಆಗ ಕಣ್ಣೀರು ತಂದ ಆ ಬೈಗುಳವೇ ಇಂದು ನಗುವಿನ ಕಾರಣವಾಗಿದೆ. ಮಳೆಗಾಲದ ನೆನಪುಗಳು ಇನ್ನೂ ಹೃದಯವನ್ನು ತೇವಗೊಳಿಸುತ್ತವೆ. ಹೊಳೆ ತುಂಬಿ ಹರಿದು ದಾರಿಗಳನ್ನು ಮುಚ್ಚಿದಾಗ ನಾವು ಚಪ್ಪಲಿಗಳನ್ನು ಕೈಯಲ್ಲಿ ಹಿಡಿದು ಮಣ್ಣಿನಲ್ಲಿ ಕಾಲಿಟ್ಟುಕೊಂಡು ಓಡಾಡುತ್ತಿದ್ದ ಕ್ಷಣಗಳು ಇನ್ನೂ ಕಣ್ಣು ಮುಂದೆ ತೇಲುತ್ತವೆ. ಮಳೆ ಬಿದ್ದ ತಕ್ಷಣ ಹೊಲದಲ್ಲಿ ಕಪ್ಪೆಗಳನ್ನು ಹಿಡಿಯಲು ಓಡಿದ ದಿನಗಳು, ಮಳೆಯಲ್ಲಿ ಒದ್ದೆಯಾಗುತ್ತಾ ಹಾಡಿದ ಹಾಡುಗಳು ಇವುಗಳು ಇಂದಿಗೂ ಮನಸ್ಸಿನ ಮಳೆಯನ್ನು ತಂಪಾಗಿಸುತ್ತವೆ. ಹೊಸ ವರ್ಷದ ಹಬ್ಬವೂ ಮರೆಯಲಾಗದ ಅನುಭವ. ಬೆಳಗ್ಗೆ ಎದ್ದು ಮನೆಯ ಬಾಗಿಲಿಗೆ ಹೂ ಹಾರ ಹಾಕುವುದು, ಬಾಳೆ ಎಲೆಗಳಲ್ಲಿ ಸಿಹಿ ಖಾರ ಅಡುಗೆಗಳನ್ನು ಹಂಚಿಕೊಳ್ಳುವುದು, ಆ ದಿನ ಎಲ್ಲರೂ ಹೊಸ ಬಟ್ಟೆ ತೊಟ್ಟು ಒಂದೇ ಮನೆಯವರಂತೆ ಸಂಭ್ರಮಿಸುವುದು ಇವೆಲ್ಲವೂ ಹಳ್ಳಿಯ ಹೃದಯದಲ್ಲಿ ನೆಲೆಸಿದ ಸಂಸ್ಕೃತಿಯ ನಿಜವಾದ ಬಣ್ಣ. ಇಂದು ಹಳ್ಳಿಗೆ ಹಿಂತಿರುಗೋಣವೆಂದು ಮನಸ್ಸು ಮಾಡಿದರೆ ನಾನೊಬ್ಬನೇ ಬದಲಾದದ್ದಲ್ಲ, ನನ್ನ ಜೊತೆ ಹಳ್ಳಿಯೂ ಬದಲಾಗಿದೆ. ಹಳ್ಳಿಯ ದಾರಿಗಳು, ಗದ್ದೆಗಳು, ಬಾವಿಗಳು ಎಲ್ಲವೂ ಪಟ್ಟಣದ ಸೊಬಗಿಗೆ ಸೋತು ಬದಲಾದ ಮುಖ ತಾಳಿವೆ. ಹಳ್ಳಿಯೇ ತನ್ನ ಸರಳತೆಯನ್ನು ಕಳೆದುಕೊಂಡು ಪಟ್ಟಣವಾಗುವ ಕನಸಿನಲ್ಲಿ ಮುಳುಗಿದೆ. ಅದನ್ನು ನೋಡಿದಾಗ ಹೃದಯವು ಇನ್ನೂ ಹೆಚ್ಚು ಒದ್ದೆಯಾಗಿ ಹೋಗುತ್ತದೆ. ನನ್ನ ಊರಿನ ಬಗ್ಗೆ ಇಷ್ಟೆಲ್ಲ ಹಂಚಿಕೊಂಡ ನಾನು ನಿಮ್ಮ ಊರಿನ ನೆನಪುಗಳನ್ನು ಕೇಳುವ ಆಸೆ ಇಟ್ಟುಕೊಂಡಿದ್ದೇನೆ. ಏಕೆಂದರೆ ಪ್ರತಿಯೊಬ್ಬರ ಹೃದಯದ ಆಳದಲ್ಲೂ ತಮ್ಮ ಊರಿನ ನೆನಪು ಎನ್ನುವುದು ಯಾವತ್ತೂ ಹಳೆಯದಾಗದ ಅಮೂಲ್ಯ ರತ್ನ. ಆ ನೆನಪುಗಳು ನಮ್ಮ ಬದುಕಿನ ಬೆಳಕು, ನಮ್ಮ ಹೃದಯದ ಆಧಾರ. ಯಾವತ್ತೇನೂ ದೂರ ಹೋದರೂ ಮತ್ತೆ ಮತ್ತೆ ನೆನಪಾಗಿ ಜೀವನದ ಸಾಗರದಲ್ಲಿ ತೇಲಿಸುತ್ತಿರುವ ನಂಬೂರವೇ ನಮ್ಮ ಊರು.